ನಮಸ್ಕಾರ ನಿಮ್ಮೆಲ್ಲರಿಗೂ ಪಿಎಸ್ ಎಜುಕೇಶನ್ ಇನ್ಫೋಟೆಕ್ ಚಾನೆಲ್ಗೆ ಹಾರ್ದಿಕವಾದಂತಹ ಸ್ವಾಗತ ಯಾರ್ಯಾರು ಮತಗಟ್ಟೆಯ ಅಧ್ಯಕ್ಷಾಧಿಕಾರಿಗಳು ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ತುಂಬಾ ಉಪಯುಕ್ತವಾದಂತಹ ವಿಡಿಯೋ ಇದು ನಿಮಗೆಲ್ಲ ಗೊತ್ತಿರುವಂತೆ ಈ ವರ್ಷ ಈ ಚುನಾವಣೆಯಲ್ಲಿ ನೀವು M3 ಹೊಸ ಒಂದು ಮಾದರಿಯ EVM ಗಳನ್ನು ಬಳಸಲಾಗ್ತಾ ಇದೆ ಆ EVM ಅನ್ನು ನಾವು ಯಾವ ರೀತಿ ಉಪಯೋಗಿಸಬೇಕು ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡಬೇಕು ಮತ್ತು ಯಾವ ರೀತಿ ಅದನ್ನ ಸೀಲ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಸ್ನೇಹಿತರೆ ನೀವು ಈ ಒಂದು ವಿಡಿಯೋ ನೋಡಿ ಇದರ ಪ್ರಕಾರ ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಚುನಾವಣೆಯನ್ನ ನೀವು ಎದುರಿಸಿ ನಿಭಾಯಿಸ್ತೀರಿ ಅನ್ನುವಂತ ಭರವಸೆಯೊಂದಿಗೆ ಆ ವಿಡಿಯೋವನ್ನ ಪ್ರಾರಂಭಿಸ್ತಾ ಇದ್ದೇನೆ ಬನ್ನಿ ಪ್ರಾರಂಭಿಸೋಣ ಈ ಚುನಾವಣೆಯಲ್ಲಿ ಬಳಸುವಂತ ಮಷಿನ್ ಕಂಟ್ರೋಲ್ ಯೂನಿಟ್ ಬ್ಯಾಲೆಟಿಂಗ್ ಯೂನಿಟ್ ಈ ಕಂಟ್ರೋಲ್ ಯೂನಿಟ್ ನಲ್ಲಿ ಈ ಸೆಕ್ಷನ್ ಅನ್ನು ಡಿಸ್ಪ್ಲೇ ಸೆಕ್ಷನ್ ಅಂತ ಕರೀತಾರೆ ಈ ಸೆಕ್ಷನ್ ಅನ್ನು ಕ್ಯಾಂಡಿಡೇಟ್ ಸೆಕ್ಷನ್ ಅಂತ ಕರೀತಾರೆ ಇದನ್ನ ರಿಸಲ್ಟ್ ಸೆಕ್ಷನ್ ಅಂತ ಕರೀತಾರೆ ಮತ್ತು ಈ ಕೆಳಗಿಂದನ್ನ ಬ್ಯಾಲೆಟ್ ಸೆಕ್ಷನ್ ಅಂತ ಕರೀತಾರೆ ಈ ಮಷಿನ್ ಆನ್ ಆದ ತಕ್ಷಣ ತಾನೇ ಸೆಲ್ಫ್ ಚೆಕ್ ಮಾಡಿಕೊಳ್ಳುತ್ತೆ ಈ ಸೆಲ್ಫ್ ಚೆಕ್ ಮಾಡಿಕೊಂಡ ನಂತರ ಇದು ಈ ಆನ್ ಲ್ಯಾಂಪ್ ಮತ್ತು ಇದು ಬಿಜಿ ಲ್ಯಾಂಪ್ ಇಲ್ಲಿ ನಾವು ನೋಡಬಹುದು ಇಲ್ಲಿ ಕ್ಲೋಸ್ ಬಟನ್ ಇದೆ ರಿಸಲ್ಟ್ ಇದೆ ಕ್ಲಿಯರ್ ಇದೆ ಈ ಬಟನ್ ಗಳನ್ನು ನಾವು ಆಪರೇಟ್ ಮಾಡಬೇಕಾಗುತ್ತೆ ಮೊದಲಿಗೆ ಇಲ್ಲಿ ಈ ಹಿಂದಗಡೆ ಆನ್ ಆಫ್ ಸ್ವಿಚ್ ಅಂತ ಇದೆ ಆ ಆನ್ ಆಫ್ ಸ್ವಿಚ್ ಅನ್ನು ನಾವು ಮೊದಲು ಆನ್ ಮಾಡ್ಕೊಳ್ಳಬೇಕಾಗುತ್ತೆ ಆಫ್ ಮಾಡ್ಕೊಳ್ಳಬೇಕಾಗುತ್ತೆ ನಾವು ಕಾರ್ಯನಿರ್ವಹಿಸುವಾಗ ಇದು ಬ್ಯಾಲೆಟಿಂಗ್ ಯೂನಿಟ್ ಬ್ಯಾಲೆಟಿಂಗ್ ಯೂನಿಟ್ ನಲ್ಲಿ ಈ ಕಡೆ ಉಮೇದುವಾರರ ಹೆಸರು ಹಾಗೂ ಒಂದು ಸಂಖ್ಯೆಗಳು ಇರ್ತಾ ಇದೆ ಅವರ ಮುಂದೆ ಚಿಹ್ನೆಗಳು ಇರ್ತಾ ಇದೆ ಹಾಗೂ ಇಲ್ಲಿ ನೋಟಾ ಅನ್ನುವಂತ ಒಂದು ಆಪ್ಷನ್ ಕೂಡ ಇರುವುದನ್ನು ನಾವು ನೋಡಬಹುದು ಇನ್ನು ಆ ಕ್ಯಾಂಡಿಡೇಟ್ ಮುಂದೆ ಕ್ಯಾಂಡಿಡೇಟ್ಸ್ ಲ್ಯಾಂಪ್ ಅಂತ ಬರುತ್ತೆ ಕ್ಯಾಂಡಿಡೇಟ್ಸ್ ಮುಂದೆ ಇರುವಂತಹ ಬಟನ್ ಮತ ಚಲಾಯಿಸಲಿಕ್ಕೆ ಬ್ಲೂ ಬಟನ್ ಇನ್ನು ವಿವಿಪ್ಯಾಟ್ ಗೆ ಸಂಬಂಧಪಟ್ಟಂತೆ ನಾವು ನೋಡಬೇಕು ಅಂದ್ರೆ ವಿವಿಪ್ಯಾಟ್ ನಲ್ಲಿ ಇದು ಬ್ಯಾಲೆಟ್ ಸ್ಲಿಪ್ ಕಂಪಾರ್ಟ್ಮೆಂಟ್ ಇಲ್ಲಿ ಆ ಬ್ಯಾಲೆಟ್ ಗಳು ಸಂಗ್ರಹವಾಗುವಂತಹ ಸ್ಥಳ ಇನ್ನು ಇದು ಬ್ಯಾಟರಿ ಕಂಪಾರ್ಟ್ಮೆಂಟ್ ಇಲ್ಲಿ ಬ್ಯಾಟರಿಯನ್ನು ನಾವು ಇನ್ಸರ್ಟ್ ಮಾಡಬೇಕಾಗುತ್ತೆ ಇನ್ನು ಇದು ಇಂಪಾರ್ಟೆಂಟ್ ಆಗಿರುವಂತದ್ದು ಪೇಪರ್ ರೋಲ್ ನಾಬ್ ಇದನ್ನ ಹಾರಿಜಾಂಟಲ್ ಮೋಡ್ ಅಲ್ಲಿ ಇರುತ್ತೆ ಅಂದ್ರೆ ಇದು ಯಾವಾಗ ನಾವು ಟ್ರಾನ್ಸ್ಪೋರ್ಟೇಷನ್ ಮೋಡ್ ನಲ್ಲಿ ಇದ್ದಾಗ ಆಮೇಲೆ ಇದನ್ನ ಈಗ ವರ್ಟಿಕಲ್ ಮೋಡ್ ಮಾಡಿದ್ವಿ ಅಂದ್ರೆ ಇದು ವರ್ಕಿಂಗ್ ಮೋಡ್ ಆಗುತ್ತೆ ನಾವು ಯಾವಾಗಲೂ ಕಾರ್ಯನಿರ್ವಹಿಸುವಾಗ ವರ್ಟಿಕಲ್ ಮೋಡ್ ಮಾಡ್ತೀವಿ ಈಗ ಬ್ಯಾಲೆಟ್ ಯೂನಿಟ್ ಅನ್ನು ವಿವಿಪ್ಯಾಟ್ ಗೆ ಕನೆಕ್ಷನ್ ಮಾಡಬೇಕು ಯಾವ ರೀತಿಯಾಗಿ ಕನೆಕ್ಷನ್ ಮಾಡಬೇಕು ಅಂದ್ರೆ ಇಲ್ಲಿ ಬ್ಯಾಲೆಟ್ ಯೂನಿಟ್ ನ ಆ ಒಂದು ಬಟನ್ ಅನ್ನು ನಾವು ಅದನ್ನ ಅಲ್ಲಿ ನೋಡಿ ರೆಡ್ ಮತ್ತು ಬ್ಲ್ಯಾಕ್ ಅನ್ನು ಎರಡು ಸ್ಲ್ಯಾಚಸ್ ಇವೆ ಆ ರೆಡ್ ಕಡೆ ರೆಡ್ ಹಾಗೂ ಬ್ಲ್ಯಾಕ್ ಕಡೆ ಬ್ಲ್ಯಾಕ್ ಅನ್ನು ನಾವು ಇಟ್ಟುಕೊಂಡು ಇನ್ಸರ್ಟ್ ಮಾಡಬೇಕು ಈ ರೀತಿಯಾಗಿ ನಾವು ಅದನ್ನ ಆ ಒಂದು ಪ್ಲಗ್ ಮಾಡಿ ಒಳಗೆ ಪ್ಲಗ್ ಇನ್ ಮಾಡಬೇಕು ನಂತರ ಈಗ ಇದು ವಿವಿಪ್ಯಾಟ್ ನಿಂದ ಈಗ ನಾವು ಕಂಟ್ರೋಲ್ ಯೂನಿಟ್ಗೆ ನಾವು ಈಗ ಕನೆಕ್ಷನ್ ಕೊಡಬೇಕು ಕಂಟ್ರೋಲ್ ಯೂನಿಟ್ಗೆ ಕನೆಕ್ಷನ್ ಕೊಡಬೇಕಾದ್ರೆ ಅಲ್ಲಿಯೂ ಕೂಡ ನಾವು ರೆಡ್ ಕಡೆ ರೆಡ್ ಹಾಗೂ ಬ್ಲ್ಯಾಕ್ ಕಡೆ ಬ್ಲ್ಯಾಕ್ ಸ್ಲ್ಯಾಚಸ್ ಅನ್ನು ನೋಡಿಕೊಂಡೇ ನಾವು ಅಲ್ಲಿ ನಾವು ಅದನ್ನು ಇನ್ಸರ್ಟ್ ಮಾಡಬೇಕು ಈಗ ಆನ್ ಆಫ್ ಬಟನ್ ಅನ್ನು ಆನ್ ಮಾಡಿದ ತಕ್ಷಣ ಇಲ್ಲಿ ನಾವು ನೋಡಬಹುದು 7 ಟೆಸ್ಟ್ ಸ್ಲಿಪ್ಗಳು ವಿವಿಪ್ಯಾಟ್ ನಲ್ಲಿ ನಾವು ಬೀಳ್ತಾ ಇರೋದನ್ನು ಇಲ್ಲಿ ನಾವು ಗಮನಿಸಬಹುದು ಇಲ್ಲಿ ನಾವು ಆನ್ ಮಾಡಿದ ತಕ್ಷಣ 7 ಟೆಸ್ಟ್ ಇಡೀ ತನ್ನ ಸಿಸ್ಟಮ್ ಅನ್ನು ಚೆಕ್ ಮಾಡಿರುವಂತಹ 7 ಟೆಸ್ಟ್ ಸ್ಲಿಪ್ಗಳು ಇಲ್ಲಿ ಬೀಳ್ತವೆ ಈಗ ಇಲ್ಲಿ ನೀವು ನೋಡಬಹುದು ಬ್ಯಾಲೆಟ್ ಕೊಟ್ಟ ತಕ್ಷಣ ಇಲ್ಲಿ ರೆಡಿ ಆಗುತ್ತೆ ಆಮೇಲೆ ಇಲ್ಲಿ ಮತವನ್ನು ನೀಡಿದ ತಕ್ಷಣ ವಿವಿಪ್ಯಾಟ್ ನಲ್ಲಿ ಯಾವ ಒಂದು ನಾವು ಗುರುತಿಗೆ ಮತ ನೀಡಿದ್ವು ಅದೇ ಒಂದು ಗುರುತಿಗೆ ಅಂದ್ರೆ ಆ ಸಿಂಬಾಲ್ ಮತ್ತು ಆ ಸೀರಿಯಲ್ ನಂಬರ್ ಮ್ಯಾಚ್ ಆಗ್ತಾ ಇರೋದನ್ನು ನಾವು ನೋಡ್ತೀವಿ ಈಗ ಮಾಕ್ ಪೋಲ್ ಕಂಡಕ್ಟ್ ಮಾಡಬೇಕಾದ್ರೆ ಏನ್ ಮಾಡಬೇಕು ನೋಡೋಣ ಮೊದಲಿಗೆ ವಿವಿಪ್ಯಾಟ್ ನಲ್ಲಿ ಇರುವುದು ಎಲ್ಲವೂ ಖಾಲಿಯಾಗಿದೆ ಅನ್ನೋದನ್ನ ಏಜೆಂಟರು ಹಾಗೂ ಪ್ರಿಸೈಡಿಂಗ್ ಅಧ್ಯಕ್ಷಾಧಿಕಾರಿ ಕೂಡ ಅದನ್ನ ಚೆಕ್ ಮಾಡಿಕೊಂಡು ಈಗ ಕನೆಕ್ಷನ್ ಅನ್ನು ಕೊಟ್ಟು ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ನೋಡಬಹುದು ಏನಾಗುತ್ತೆ ಅಂತಂದ್ರೆ ನಿಮಗೆಲ್ಲ ಗೊತ್ತು ಯಾವಾಗ ನಾವು ಕನೆಕ್ಷನ್ ಕೊಟ್ಟು ಸ್ಟಾರ್ಟ್ ಮಾಡ್ತೀವಿ ಟೆಸ್ಟ್ ಸ್ಲಿಪ್ಗಳು ಸ್ಟಾರ್ಟ್ ಈ ರೀತಿ ಪ್ರತಿ ಬಾರಿಯೂ ಆನ್ ಆಫ್ ಮಾಡಿದಾಗ 7 ಟೆಸ್ಟ್ ಸ್ಲಿಪ್ಗಳು ಬೀಳುತ್ತೆ ಆ ಕಾರಣದಿಂದಲೇ ಇದನ್ನ ನಾವು ಆನ್ ಆಫ್ ಮಾಡಬೇಡಿ ಅಂತ ಹೇಳ್ತಾರೆ ಇನ್ನು ಡಿಸ್ಪ್ಲೇ ಯೂನಿಟ್ ನಲ್ಲಿ ನಾವು ನೋಡಬಹುದು ಎಲ್ಲಾ ರೀತಿಯ ಮಾಹಿತಿಯನ್ನ ಅದು ತೋರಿಸ್ತಾ ಇರುವಂತದ್ದು ಬ್ಯಾಟರಿ ಪರ್ಸೆಂಟೇಜ್ ಆಗಿರಬಹುದು ಎಲ್ಲವೂ ಚೆಕ್ ಮಾಡಿದ ನಂತರ EVM ಈಸ್ ರೆಡಿ ಅಂತ ಬರುತ್ತೆ ಈಗ ಇದು ಮಾಕ್ ಪೋಲ್ ಗೆ ಸಿದ್ಧ ಆಗಿದೆ ಮೊದಲಿಗೆ ಬ್ಯಾಲೆಟ್ ಪೇಪರ್ ಅನ್ನ ನಾವು ಕೊಡಬೇಕು ಬ್ಯಾಲೆಟ್ ಅನ್ನ ಕೊಟ್ಟಾಗ ಪೇಪರ್ ಮೀನ್ಸ್ ಬ್ಯಾಲೆಟ್ ಕೊಟ್ಟಾಗ ಇಲ್ಲಿ ಆ ಏಜೆಂಟರುಗಳ ಕಡೆಯಿಂದ ನಾವು ಮತದಾನವನ್ನ ಮಾಡ್ತೀವಿ ಕನಿಷ್ಠ 50 ಮತಗಳನ್ನ ಮಾಕ್ ಪೋಲ್ ನಲ್ಲಿ ನಾವು ಮಾಡಬೇಕಾಗಿರುವಂತದ್ದು ಕಡ್ಡಾಯವಾಗಿರ್ತಾ ಇದೆ ಕನಿಷ್ಠ 50 ಮತಗಳನ್ನ ನಾವು ಇಲ್ಲಿ ಮಾಡಬೇಕು ಆಮೇಲೆ ಈ ಮಾಕ್ ಪೋಲ್ ಮುಗಿದ ನಂತರ ಟೋಟಲ್ ಬಟನ್ ಅನ್ನ ನಾವು ಕ್ಯಾಂಡಿಡೇಟ್ಗೆ ಒತ್ತಿ ಅಥವಾ ಏಜೆಂಟ್ಸ್ಗೆ ಒತ್ತಿ ತೋರಿಸಬೇಕು ಟೋಟಲ್ ಪೋಲ್ಡ್ ವೋಟ್ಸ್ ಅನ್ನೋದನ್ನ ನಾವು ಇಲ್ಲಿ ತೋರಿಸಬೇಕಾಗುತ್ತೆ ಆ ಟೋಟಲ್ ನೋಡಿದ ನಂತರ ನಾವು ಮಾಕ್ ಪೋಲ್ ಕ್ಲೋಸ್ ಮಾಡಬೇಕಾಗುತ್ತೆ ಮಾಕ್ ಪೋಲ್ ಅನ್ನ ಕ್ಲೋಸ್ ಮಾಡ್ತೀವಿ ಕ್ಲೋಸ್ ಮಾಡಿದಾಗ
ಆ ಮಾಕ್ ಪೋಲ್ ನಲ್ಲಿ ತೋರಿಸ್ತೆ ಪೋಲ್ ಕ್ಲೋಸ್ಡ್ ಅನ್ನುವಂತದ್ದು ಇದನ್ನ ಎಲ್ಲಾ ಕ್ಯಾಂಡಿಡೇಟ್ಸ್ ಗಮನಗಳಿಗೆ ಏಜೆಂಟ್ಸ್ ಗಮನಕ್ಕೆ ತರಬೇಕು ನಂತರ ಅಲ್ಲಿ ಸಂಗ್ರಹವಾಗಿರುವಂತ 57 ಸ್ಲಿಪ್ ಗಳು ಪ್ಲಸ್ 50 ಅದಕ್ಕಿಂತ ಹೆಚ್ಚು ನೀವು ಮಾಡಿರುವ ಮಾಕ್ ಪೋಲ್ ನ ಎಲ್ಲವನ್ನು ಬೇರೆ ಬೇರೆಯಾಗಿ ನಾವು ಸಂಗ್ರಹಿಸಿ ಇಟ್ಕೊಳ್ಳಬೇಕು ಈಗ ಈ ಇದರಲ್ಲಿ EVM ನಲ್ಲಿ ಇರುವಂತ ಆ ಮಾಕ್ ಪೋಲ್ ನ ಮತಗಳನ್ನು ಕ್ಲಿಯರ್ ಮಾಡಬೇಕು ಹಾಗಾಗಿ ನಾವು ಈಗ ಮೊದಲಿಗೆ ರಿಸಲ್ಟ್ ನೋಡಬೇಕು ಈಗ ರಿಸಲ್ಟ್ ಅಂತ ನಾವು ಒತ್ತಿದ ತಕ್ಷಣ ಅದು ಪ್ರತಿಯೊಂದು ಪೋಲ್ಡ್ ವೋಟ್ಸ್ ಅನ್ನು ತೋರಿಸಿ ಟೋಟಲಿ ನೀವು ಮಾಡಿರುವ ಎಲ್ಲ ಕ್ಯಾಂಡಿಡೇಟ್ ಗೆ ಎಷ್ಟೆಷ್ಟು ಬಿದ್ದಿದೆ ಅನ್ನೋದನ್ನ ಎಷ್ಟೆಷ್ಟು ಮತಗಳು ಹೋಗಿವೆ ಅನ್ನೋದನ್ನ ಅಲ್ಲಿ ತೋರಿಸ್ತಾ ಇದೆ ಇದೆಲ್ಲ ಮುಗಿದ ನಂತರ ನಾವು ಈಗ ಕ್ಲಿಯರ್ ಬಟನ್ ಅನ್ನು ಒತ್ತಬೇಕು ಅಂದಾಗ ಅಂದ್ರೆ ಮಾಕ್ ಪೋಲ್ ನಲ್ಲಿ ಮಾಡಿರುವ ಎಲ್ಲ ಮತಗಳನ್ನು ಎರೇಸ್ ಮಾಡಬೇಕಾದ್ರೆ ಕ್ಲಿಯರ್ ಬಟನ್ ಅನ್ನು ನಾವು ಒತ್ತಬೇಕು ಅಂದ್ರೆ ಕ್ಲೋಸ್ ಆಯ್ತು ರಿಸಲ್ಟ್ ಆಯ್ತು ಕ್ಲಿಯರ್ ಆಯ್ತು CRC ಫಾಲೋ ಮಾಡಿದಂತೆ ಆಗುತ್ತೆ ಈಗ ಕ್ಲಿಯರ್ ಆದ ನಂತರ ಟೋಟಲ್ ಎಲ್ಲ ಮಾಕ್ ಪೋಲ್ ಖಾಲಿ ಆಗಿದೆ ಅಂತ ಅನ್ನೋದನ್ನ ಮಾಡಿ ನಾವು EVM ಅನ್ನ ಬಂದ್ ಮಾಡಬೇಕು ಈಗ ಸೀಲಿಂಗ್ ಪ್ರೋಸೆಸ್ ಅನ್ನು ಪ್ರಾರಂಭ ಮಾಡಬೇಕು ಈ ಹೊಸ M3 ಮಷಿನ್ ಸೀಲ್ ಮಾಡಬೇಕಾದ್ರೆ EVM ಅನ್ನು ಸೀಲ್ ಮಾಡುವಂತದ್ದು ಒಂದು ವಿಶೇಷತೆ ಏನಂದ್ರೆ ಈ ಹಿಂದೆ ABCD ಅನ್ನುವ ಸ್ಟ್ರಿಪ್ ಸೀಲ್ ಇರ್ತಾ ಇತ್ತು ಹಾಗೂ ಗ್ರೀನ್ ಪೇಪರ್ ಸೀಲ್ ಎರಡೂ ಇರ್ತಾ ಇತ್ತು ಆದರೆ ಈ ಸಾರಿ ABCD ಅನ್ನುವ ಸ್ಟ್ರಿಪ್ ಸೀಲ್ ಇಲ್ಲ ಆದರೆ ಗ್ರೀನ್ ಪೇಪರ್ ಸೀಲ್ಗೆ ಎರಡು ಕಡೆ A ಮತ್ತು B ಅಡೆಸಿವ್ ಟೇಪ್ ಇರುವಂತಹ ಒಂದು ಗ್ರೀನ್ ಪೇಪರ್ ಸೀಲ್ ಇರುತ್ತೆ ಅದನ್ನು ಈ ಒಂದು ಮಷೀನ್ಗೆ ನಾವು ಇನ್ಕ್ಲೂಡ್ ಮಾಡಬೇಕು ಇಲ್ಲಿ ನೀವು ನೋಡಬಹುದು ಯಾವ ರೀತಿಯಾಗಿ ಆ ಗ್ರೀನ್ ಪೇಪರ್ ಸೀಲನ್ನು ಹಾಗೂ ಅದರಲ್ಲೇ ಸ್ಟ್ರಿಪ್ ಇರುವುದನ್ನು ನಾವು ಗಮನಿಸಬಹುದು ಇಲ್ಲಿ ನಾವು ನೋಡ್ತೀವಿ ಕೆಳಗಡೆ ಪ್ರಿಂಟ್ ಅನ್ನುವಂಥದ ಕಡೆ ರೆಡ್ ಬರುವಂತೆ ಮೇಲುಗಡೆ ರಿಸಲ್ಟ್ ಅನ್ನುವಂಥದ್ರ ಕಡೆ ಗ್ರೀನ್ ಬರುವಂತೆ ನಾವು ಅದನ್ನು ಮಾಡಬೇಕು ಆಮೇಲೆ ಈಗ ಒಳಗಡೆ ನಾವು ಅಡ್ರೆಸ್ ಟ್ಯಾಗ್ ಹಾಕ್ತಿದ್ವಿ ಈ ಹಿಂದೆಯೂ ಕೂಡ ಹಾಕ್ತಾ ಇದ್ವಿ ಆ ಥರ ಅಡ್ರೆಸ್ ಟ್ಯಾಗ್ ಹಾಕಿ ಅದರ ಮೇಲೆ ಪ್ರಿಸೈಡಿಂಗ್ ಆಫೀಸರ್ ಸೈನು ಹಾಗೂ ಏಜೆಂಟ್ ಸೈನ್ ತೆಗೆದುಕೊಂಡು ಅದನ್ನು ನಾವು ಸೀಲ್ ಮಾಡ್ತೀವಿ ನಂತರ ಈಗ ಆ ಸ್ಟ್ರಿಪ್ ಸೀಲ್ ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ ಗ್ರೀನ್ ಪೇಪರ್ ಸೀಲ್ ಅನ್ನೋದನ್ನು ನೋಡಬೇಕು ಅಂದರೆ ಇಲ್ಲಿ ನೀವು ನೋಡಿ ಅಲ್ಲಿ ಏದ ಮೇಲೆ ಒಂದು ಪೇಪರ್ ಇರ್ತಾ ಇದೆ ಅದನ್ನು ನಾವು ತೆಗೆದು ಆ ತರಹ ಹಚ್ಚಿ ಈ ಕೆಳಗಡೆ ನಂಬರ್ ಬರುವಂಥದ್ದನ್ನು ನಾವು ನೋಡಬೇಕು ಆ ನಂಬರ್ ಇರುವಂಥದ್ದು ಬಿ ಸ್ಟ್ರಿಪ್ ಕಡೆ ಇದೆ ಇರ್ತಾ ಇದೆ ಇದು ಮೇಲೆ ಬರುವಂತೆ ನಾವು ಅಲ್ಲಿ ಅದನ್ನು ಅಂಟಿಸಬೇಕು ಈಗ ಇಲ್ಲಿ ನಂಬರ್ ಮೇಲೆ ಕಾಣುವಂತಿರಬೇಕು ಇದರ ಮೇಲೆ ನಾವು ಮೊದಲಿಗೆ ಆಗಿರ್ಬೋದು ನಂತರ ಆಗಿರ್ಬೋದು ಪ್ರಿಸೈಡಿಂಗ್ ಆಫೀಸರ್ ಹಾಗೂ ಏಜೆಂಟರುಗಳ ಸಹಿಯನ್ನು ನಾವು ಪಡೆದುಕೊಳ್ಬೇಕು ಇದರ ಮೇಲೆ ನಾವು ಇಲ್ಲಿ ಮೊದಲು ಸಹಿ ತೆಗೆದುಕೊಂಡಿರ್ಬೋದು ಅಥವಾ ಮಾಡಿದ ಮೇಲೆಯೂ ಕೂಡ ಅಲ್ಲಿ ನಾವು ಸಹಿ ತೆಗೆದುಕೊಳ್ಬೇಕು ಜೊತೆಗೆ ಇಲ್ಲಿ ಮುಚ್ಚಿದ ನಂತರ ಅಡ್ರೆಸ್ ಟ್ಯಾಗ್ ಈ ಹಿಂದೆ ನಾವು ಹಚ್ಚುವಂತೆ ಅಡ್ರೆಸ್ ಟ್ಯಾಗ್ ಹಚ್ಚಬೇಕು ಆಮೇಲೆ VVPAT ನಲ್ಲಿ ಎಲ್ಲ ಖಾಲಿ ಇದೆ ಅಂತೇಳಿ ಅಲ್ಲಿಯೂ ಕೂಡ ನಾವು ಅಡ್ರೆಸ್ ಟ್ಯಾಗ್ನಿಂದ ಸೀಲನ್ನು ಮಾಡಬೇಕಾಗುತ್ತೆ ಈ ತರಹ ನೋಡಿ ಇಲ್ಲಿ ಈ ತರಹ ಸೀಲ್ ಮಾಡಿ ನಾವು ಅಡ್ರೆಸ್ ಟ್ಯಾಗ್ ಮಾಡಬೇಕಾಗುತ್ತೆ ಈ ಒಂದು ಹಂತಕ್ಕೆ ಈಗ ಇದು ವೋಟಿಂಗ್ಗೆ ರೆಡಿ ಆಯಿತು EVM ರೆಡಿ ಫಾರ್ ರೆಗ್ಯುಲರ್ ವೋಟಿಂಗ್ಗೆ ನಡೀತು ಸ್ಟಾರ್ಟ್ ಆಗುತ್ತೆ ಇನ್ನು ವೋಟಿಂಗ್ ಈಗ ಕಂಟಿನ್ಯೂ ಆಗುತ್ತೆ ಕಂಟಿನ್ಯೂ ಆದ ಮೇಲೆ ಇಲ್ಲಿ ನಾವು ಮಾಕ್ ಪೋಲ್ನಲ್ಲಿ ಇರುವಂಥದ್ದನ್ನು ಬ್ಲ್ಯಾಕ್ ಕವರ್ನಲ್ಲಿ ತೆಗೆದಿರುವಂತಹ ಚೀಟಿಗಳನ್ನು ಬ್ಲ್ಯಾಕ್ ಕವರ್ನಲ್ಲಿ ಹಾಕಿ ಆ ಕವರನ್ನು ಒಂದು ಕೊಟ್ಟಿರುವ ಡಬ್ಬಿಯಲ್ಲಿ ಹಾಕಿ ಆ ಡಬ್ಬಿಗೆ ನಾವು ಪಿಂಕ್ ಪೇಪರ್ ಸೀಲ್ ಕೊಟ್ಟಿದ್ರೆ ಅದನ್ನು ನಾವು ಹಾಕಿ ಸೀಲ್ ಮಾಡಿ ಇಟ್ಟುಕೊಂಡು ಮಾಡಬೇಕಾಗುತ್ತೆ ಇನ್ನು ಈ ಪ್ರಕ್ರಿಯೆ ಮುಗಿದ ನಂತರ ಅಂದರೆ ಆಫ್ಟರ್ ಕಂಪ್ಲೀಷನ್ ಆಫ್ ಪೋಲ್ ಇಡೀ ಮತದಾನ ಮುಗಿದ ನಂತರ ನಾವು ಇಲ್ಲಿ ಟೋಟಲ್ ಬಟನನ್ನು ಪ್ರೆಸ್ ಮಾಡಿ ಟೋಟಲ್ ನಮ್ಮ ಒಂದು ಮತದಾನ ಅಂಕಿಅಂಶಕ್ಕೆ ಸರಿಯಾಗಿದೆಯೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು ನಂತರ ಕ್ಲೋಸ್ ಬಟನನ್ನು ಒತ್ತಿ ಪೋಲನ್ನು ಕ್ಲೋಸ್ ಮಾಡಬೇಕು ಪ್ರೆಸ್ ಕ್ಲೋಸ್ ಬಟನ್ ಅಂತ ಇದೆ ಅದನ್ನು ಕ್ಲೋಸ್ ಮಾಡಬೇಕು ಜೊತೆಗೆ EVM ಸೀಲ್ ಮಾಡುವಾಗ ಕಡ್ಡಾಯವಾಗಿ ಆನ್ ಆಫ್ ಬಟನನ್ನು ಆಫ್ ಮಾಡಿಯೇ ನಾವು ಮಾಡಬೇಕು ನಂತರ VVPATನ ನಾವು ಮಾಡಬೇಕಾದ್ರೆ ಆ ವರ್ಟಿಕಲ್ ಮೋಡನ್ನು ಮತ್ತೆ ನಾವು ಹಾರಿಜಾಂಟಲ್ ಮೋಡ್ನಲ್ಲಿ ಮಾಡಿ ಅದರ ಬ್ಯಾಟ್ರಿಯನ್ನು ಕೂಡ ರಿಮೂವ್ ಮಾಡಿ ನಾವು ಅದರ ಬಾಕ್ಸ್ನಲ್ಲಿ ಹಾಕಿ ನಾವು ಅದನ್ನು ಸೀಲ್ ಮಾಡಬೇಕು ಈ ರೀತಿ ನಾವು ಮಾಡಿ ಈ ಒಂದು ಪ್ರಕ್ರಿಯೆಯನ್ನು ಮುಕ್ತಾಯ ಮಾಡಬೇಕು